ನಿವೇಶನ ಮಂಜೂರು ಮಾಡಿಕೊಡಿ ಅಂತ ಹೇಳಿ ನಾಲ್ಕು ತಿಂಗಳಿಗೆ 2000 ಅಂದ್ರೆ ಎಷ್ಟು ವರ್ಷ ನಾಲ್ಕೈದು ವರ್ಷ. ಅವ್ರು ಮುಂಚೆನೆ ಲೆಟರ್ ಕೊಟ್ಟಿದ್ರೆ ನಿಮ್ಗೆ ನೀವು ಇಲ್ಲಿ ತನಕ ಯಾಕೆ ಜಾಗ ಏನ್ರಿ ಇದು ಏನ್ ಸಂದೇಹ ಅನ್ಕೊಂಡ್ಬಿಟ್ಟಿದ್ರೆ ನೀವು ಕೊಟ್ಟಿದ್ದೀರಿ ಅಂತ ಹೇಳ್ತೀರಿ, ನೀವು ಕೊಟ್ಟಿಲ್ಲ ಅಂತ ಹೇಳ್ತೀರಿ. ರಿವ್ಯೂ ಮಾಡೋರಿಗೆ ಮಾನ ಮರ್ಯಾದೆ ಇಲ್ಲ ಎಲ್ಲ ಅಷ್ಟೇ. ಒಬ್ಬೊಬ್ರು ಒಂದು ಹೇಳ್ತೀರಲ್ರಿ, ಈಸ್ ಇಟ್ ಎ ಗವರ್ಮೆಂಟ್ ಡಿಪಾರ್ಟ್ಮೆಂಟ್ ಸರ್ ವಾಟ್? 2012-13 ಅಂಬೇಡ್ಕರ್ ಬೋನ್ಗಳು ಮಾಡಿಲ್ಲ ಅಂದ್ರೆ ನೀವೆಲ್ಲ ಯಾತಕ್ಕಿದ್ದೀರಿ? ದನ ಕಾಯ್ತಿದ್ದೀರ? ಕೊಟ್ಟಿರೋದೆಲ್ಲ ತರಿಸ್ರಿ ನಿಮ್ಮ ಆಫೀಸಿಂದ. ಕೇಳಿದ್ರೆ ನಾವು ಕೊಟ್ಟಿಲ್ಲ ಜಾಗ ಅಂತಾರೆ, ನೀವು ಆಗ್ಲೇ ಕೊಟ್ಟು ಎಸ್ಟಿಮೇಟ್ ಪರಿಹಾರ ಕಳಿಸಿದ್ದೀನಿ ಅಂತ ಹೇಳ್ತೀರಿ. ಈವಾಗ ಹೇಳಿದ್ರೆ ಜಾಗ ಕೊಟ್ಟಿಲ್ಲ ಅಂತಾರೆ. ನಿಮ್ ನಿಮ್ಮ ಕೋಆರ್ಡಿನೇಷನ್ ಈ ಸಲ ಬಹಳಷ್ಟು ಗ್ರಾಮ ಪಂಚಾಯತಿಗಳಲ್ಲಿ ನಾನು ಆಲ್ರೆಡಿ ಪಿಡಿಯೋಗಳಿಗೆ ಹೇಳಿದ್ದೀನಿ, ನೋಡಪ್ಪ ಬಹಳ ಇಂಪಾರ್ಟೆಂಟ್ ಪ್ರೋಗ್ರಾಮ್, ಒಂದು ಆಕ್ಚುಲಿ ಮಾಡಲ್ಲ, ಬೇಗ ನಿಮ್ಮ ಜನರಲ್ ಬಾಡಿ ನಾನು ಮೀಟಿಂಗ್ ಅಲ್ಲಿ ಇದ್ದು ತಗೊಂಬನ್ರಿ, ಕಾನ್ಸೆಪ್ಟ್ ಗಳು ತಗೊಂಬನ್ರಿ ಅಂತ ಒಬ್ರು ನಮ್ಗೆ ರೆಸ್ಪಾನ್ಸ್ ಅದು ಬೆಳ್ಳೆದಾಗಿತ್ತು ಅಂತ ಪಾಡವ ಮಾಡಿ ಹೋದ ತಿಂಗಳು 28ನೇ ತಾರೀಕು ಸುಖ ಸಾಹೇಬ್ ಅದು ಕೊಟ್ಟಿದ್ದಾರೆ ಬಿಡದೆ, ಅಪ್ರೋಲ್ ಕೊಟ್ಟಿದ್ದಾರೆ 28ನೇ ತಾರೀಕು. ಒಂದು ನಿಮಿಷ, ಜಿಲ್ಲೆಯಲ್ಲಿ ಎಲ್ಲ ತಾಲೂಕು 18 ನರೇಗಾ ಯೋಜನೆ ಇದ್ದು ಆಕ್ಷನ್ ಪ್ಲಾನ್ ಬಂತು, ಚಿಂತಾಮಣಿದು ಮಾತ್ರ ಸಿಕ್ಕಾಪಟ್ಟೆ ಲೇಟು. ಮಾನ್ಯ ಸಿಇಒ ಸಾಹೇಬ್ರೆ ಈವಾಗ 10 ಫೋನ್ ಮಾಡಿ ಎಲ್ಲ ಪಂಚಾಯತಿಗಳಿಗೂ ಆಕ್ಷನ್ ಪ್ಲಾನ್ ಕಳಿಸಪ್ಪ ಅಂತ ಹೇಳಿ ಗಲಾಟೆ ಮಾಡಿ ತಿಳಿಸ್ಕೊಂಡಿದ್ದಾರೆ. ಗ್ರಾಮ ಪಂಚಾಯತಿ ಕರೆಕ್ಷನ್ ಇತ್ತು ಅಂತ ಹೇಳಿ ವಾಪಸ್ ಹಾಕಿದ್ರೆ ಅದು ಬಂದು ನೀವೆಲ್ಲ ಫಾಲೋ ಮಾಡ್ಬೇಕು. ಎಲ್ಲ ಮೀಟಿಂಗ್ ಅಲ್ಲಿ ಸರ್ ಮಾನ್ಯ ದಿನ ಎಲ್ಲ ಪಂಚಾಯತಿ ಯಾಕೆ ಕೇಳಿಸ್ಕೊಂಡು ಈಗ ಅನುದಾನ ಲಾಸ್ಟ್ ಇರುತ್ತೆ ಒಬ್ರು ಅದನ್ನ ತಲೆಗೆ ಹಚ್ಕೊಳ್ಳಲ್ಲ, ಒಬ್ರು ಅದನ್ನ ಅಪ್ರೂವಲ್ ಮಾಡಕ್ಕೆ ಯಾರು ಇಂಟ್ರೆಸ್ಟ್ ಇಲ್ಲ. ಅದಕ್ಕೆ ಏನ್ ಕೊಡ್ತೀವಿ ಎಕ್ಸ್ಪ್ಲನೇಷನ್? ಬಹಳ ಗಾಡಿ ಗ್ರ್ಯಾಂಡ್ ಯಾವ ಬಂದಿದ್ದೀರಿ ಇದು? ಡೇಟ್ ಹೇಳಿ, ಲಾಸ್ಟ್ ಇಯರ್ ಯಾವ್ದು ಯಾವ ಸೆಪ್ಟೆಂಬರ್ ಬಂದಿದೆ ಅಕ್ಟೋಬರ್ ಅಲ್ಲಿ ತಿರುಗಾಡಿ ಹೇಳಿದ್ದೀನಿ. ಇದು ಒಂದ್ಸಲಿ ಡಿ ಸಿ ಮೇಡಮ್ ರಿಚಾರ್ಜ್ ಇದ್ದಾಗ ಅಲ್ಲಿಗೆ ಹೋಗಿದೆ ಫೈಲ್ ಇಲ್ಲಿಗೆ ಹೋಗಿದೆ ಅಂತ ಒಂದು ಎರಡು ಕಳೆದ್ಬಿಟ್ಟು ನಾನು ಅವ್ರಿಗೆ ಹೇಳಿದ್ದೀನಿ.
ನಾವೇನ್ ನೆರೆಯಾಗ ಫೈಲ್ ಎತ್ಕೊಂಡು ಟೇಬಲ್ ಟೇಬಲ್ ಜಿಲ್ಲಾ ಪಂಚಾಯತ್ ನವರು ತಿರುಗೋದು ತೊಂದರೆ ಅಂತ ಹೇಳಿ ವಾತಾವರಣ ನೋಡಿದ್ರೆ ಹೇಳಬೇಕು ಅಂತ ಕೂಡ ಚೂರು ಕೂಡ ಜವಾಬ್ದಾರಿ ಇಲ್ಲ ಅಧ್ಯಕ್ಷರ ಅವ್ರು ಏನ್ ಹೇಳೋ ಕಿವಿಗೆ ಅರ್ಥ ಬಹಳ ಬೇಜವಾಬ್ದಾರಿ ಇದ್ದಾರೆ ಅವರು ಕೆಲಸ ಮಾಡಲ್ಲ ಕೆಲಸ ಮಾಡ್ಬೇಕು.